ನೀವು ಬನ್ನಿ ಆಮೇಲೆ ಸಿಗ್ತೀನಿ. ಬಾಯ್. ಹಾಯ್ ಫ್ರೆಂಡ್ಸ್, ಇವಾಗ ಮೈಸೂರು ಕಾರಂಜಿ ಲೇಕಿಗೆ ಬಂದಿದ್ದೀರಿ. ಈಗ ಒಳಗಡೆ ಹೋಗ್ತಾ ಇದ್ದೀರಿ. ಒಳಗಡೆ ಹೋದ್ಮೇಲೆ ತೋರಿಸ್ತೀರಿ ಹೇಗಿದೆ ಪ್ಲೇಸು ಅಂತ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಮತ್ತು ಗ್ರೂಪ್ ಆಗಿ ಟ್ರಿಪ್ ಬಂದಿದ್ದೀನಿ. ಹಾಯ್ ಮೇಡಮ್. ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ಬಂದಿರೋ ಪ್ಲೇಸ್ ಬಂದ್ಬಿಟ್ಟು ಕಾರಂಜಿ ಲೇಕು. ಬರ ನೋಡ್ಬೋದು, ಇಲ್ಲಿ ಮನಿ ಪ್ಲಾಂಟ್ಸ್ ಇದೆ. ಇಲ್ಲಿ ಬೇರೆ ಬೇರೆ ಥರ ಗಿಡ ಎಲ್ಲ ಇದೆ, ನೋಡ್ಬೋದು, ಚೆನ್ನಾಗಿದೆ. ಹಾಯ್ ಫ್ರೆಂಡ್ಸ್, ಬನ್ನಿ ಹೋಗೋಣ. ಇಲ್ಲಿ ನೋಡ್ಬೋದು, ಇಲ್ಲಿ ತುಂಬ ಬ್ಯೂಟಿಫುಲ್ ಆಗಿದೆ ಪಾರ್ಕು, ಕಾರಂಜಿ ಉದ್ಯಾನವನ. ಈ ಕಡೆ ಬಂದರೆ ಮಕ್ಕಳೆಲ್ಲ ಆಟ ಆಡೋದಿದೆ, ಆಟ ಆಡ್ಬೋದು. ಇಲ್ಲೊಂದು ಬಿದಿರು ಮರ ಇದೆ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಹಿಂಗಡೆ ಕಾಣಿಸ್ತಿದೆಯಲ್ಲ ಬಿದಿರು ಮರ. ಕಮಲ ಕೆರೆ ಹತ್ರ ಬಂದಿದ್ದೀನಿ ಈಗ. ನೋಡ್ಬೋದು, ಪಾರ್ಕ್ ತುಂಬ ಚೆನ್ನಾಗಿದೆ. ಮಕ್ಕಳು ಆಟ ಆಡೋದೆಲ್ಲ ಇದೆ, ಮಕ್ಕಳು ಕರ್ಕೊಂಡು ಬಂದರೆ ಆಟ ಆಡಿಸ್ಬೋದು. ಏನು ಮಾಡ್ತಿದ್ದೀರಾ ಮಕ್ಕಳೇ? ಏನು ಆಟ ಆಡ್ತಾ ಇದ್ದೀರಾ? ದೊಡ್ಡ ಗಿಳಿ ಇದೆ ಇಲ್ಲಿ, ಚೆನ್ನಾಗಿದೆ.
ಫೈನಲ್ ಆಗಿ ಪಕ್ಷಿ ಎಲ್ಲ ನೋಡಾಯ್ತು. ಈಗ ಮತ್ತೆ ಬೇರೆ ಕಡೆ ಹೋಗಿ ನೋಡೋಣ ಹೇಗಿದೆ ಅಂತ. ಗೇಟ್ ಓಪನ್ ಮಾಡಬೇಕು. ಫೈನಲ್ ಆಗಿ ಆಚೆ ಬಂದಾಯ್ತು. ಇನ್ನು ಬೇರೆ ಕಡೆ ಇದೆ. ಇಲ್ಲಿ ಇನ್ನೊಂದು ಪಕ್ಷಿ. ವಾವ್, ಸಕ್ಕದಾಗಿದೆ. ಇಲ್ಲ ಬರ್ದಿದ್ದಾರೆ ನೋಡಿ, ಸಾರಸ್ ಕ್ರೇನ್.